ಮುಂದಿನ ಸುದ್ದಿ ಹಿಂದೂ ಧರ್ಮದ ವಿರುದ್ಧ ಮಾತನಾಡಿದರೆ ಪಾಕಿಸ್ತಾನದ ಪರ ಇರುವವನು ನಮಗೆ ಮತ ಆಗ್ತಾರೆ ಅಂತ ಕೆಲವರು ಅನ್ಕೊಂಡಿದ್ದಾರೆ ಬಿಜೆಪಿ ಹಿಂದೂ ಪರ ಇದ್ದು ಐಎನ್ಡಿಎ ಐಎ ಒಕ್ಕೂಟ ಪಾಕಿಸ್ತಾನ ಪರ ಹೋಗ್ತಿದೆ ಎಂದು ಸನಾತನ ಧರ್ಮದ ಕುರಿತು ಮಾತನಾಡಿರುವ ಉದಯನಿಧಿ ಸ್ಟಾಲಿನ್ ವಿರುದ್ಧ ಸಂಸದ ಮುನಿಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಬಿಇಎಂಎಲ್ನಲ್ಲಿ ನವೀಕರಿಸಿದ ರೈಲ್ವೆ ನಿಲ್ದಾಣ ಉದ್ಘಾಟಿಸಿ ನಂತರ ಅವರು ಮಾತನಾಡಿದರು ಹಿಂದೂ ಧರ್ಮಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ ಭಾರತದಲ್ಲಿ 800 ವರ್ಷ ಆಳ್ವಿಕೆ ನಡೆಸಿದ ಮೊಹಮ್ಮದ್ ಗಡ್ನಿ ಕೈಯಿಂದಲೇ ಹಿಂದೂ ಧರ್ಮ ನಾಶ ಮಾಡಲಾಗಲಿಲ್ಲ ಹಿಂದೂ ಧರ್ಮ ಮತ್ತಷ್ಟು ಬಲಿಷ್ಠವಾಗಿದೆ ಈಗ ಹಿಂದೂ ಧರ್ಮವನ್ನು ಶೇಕ್ ಮಾಡಲಾಗೋದಿಲ್ಲ ಅಧರ್ಮ ಅಳಿಸಲು ಶ್ರೀಕೃಷ್ಣನ ಅವತಾರದಂತೆ ನರೇಂದ್ರ ಮೋದಿ ಅವರು ದೇಶದಲ್ಲಿದ್ದಾರೆ ಆಲಿಬಾಬಾ 40 ಕಳ್ಳರ ತಂಡದ ಇಂಡಿಯಾ ಒಕ್ಕೂಟಕ್ಕೆ ಅಂತ್ಯಕಾಲ ಹತ್ತಿರದಲ್ಲಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಉದಯನಿಧಿ ಮಾರನ್ ಅವರ ಹೇಳಿಕೆ ಸನಾತನ ಧರ್ಮದ ಬಗ್ಗೆ ಅವರು ಕೊಟ್ಟಂಥ ಹೇಳಿಕೆ ಇದೀಗ ಇಡೀ ದೇಶಾದ್ಯಂತ ಕಿಚ್ಚನ್ನು ಹೊತ್ತಿಸ್ತಾ ಇದೆ ಕೋಲಾರ ಸಂಸದರಾಗಿರುವಂಥ ಮುನಿಸ್ವಾಮಿ ಅವರು ಕೂಡ ಅದರ ವಿರುದ್ಧ ಗುಡುಗಿದ್ದಾರೆ ಆಲಿಬಾಬಾ ಚಾಲೀಸ್ ಚೋರ್ ಇವರೆಲ್ಲ ಸೇರ್ಕೊಂಡು ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಐ ಡಾಟ್ ಎನ್ ಡಾಟ್ ಐ ಡಿ ಡಾಟ್ ಐ ಡಾಟ್ ಎ ಡಾಟ್ ಅಂತ ಎಲ್ಲ ಡಾಟ್ಗಳೇ ಇದೆಲ್ಲ ಇಟ್ಕೊಂಡು ಹಿಂದೂ ಧರ್ಮದ ವಿರುದ್ಧವಾಗಿ ನಾವೇನಾದ್ರೂ ಮಾತಾಡಿದ್ರೆ ಪಾಕಿಸ್ತಾನ್ ಫೇವರ್ ಆಗಿರ್ತಕ್ಕಂಥವರೆಲ್ಲ ಏನಾದ್ರೂ ನಮ್ಗೆ ಓಟ್ಗಳು ಹಾಕ್ಬಿಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ತೀರ್ಮಾನ ಮಾಡಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ನರೇಂದ್ರ ಮೋದಿಜಿಯವರು ಇವಾಗೇ ಬಲಿಷ್ಠ ಆಗಿದ್ದಾರೆ ಅವರು ಇನ್ನಷ್ಟು ಬಲಿಷ್ಠ ಆಗೋದ್ರೆ ಈ ದೇಶದಲ್ಲಿ ಸನಾತನ ಧರ್ಮ ಮತ್ತೆ ಆರ್ ಎಸ್ ಎಸ್ ಬಲಿಷ್ಠ ಆಗ್ಬಿಡುತ್ತೆ ಇನ್ನಷ್ಟು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದ್ದಾರೆ ಅದೇ ರೀತಿ ಉದಯನಿಧಿ ಸ್ಟಾಲಿನ್ ಅವರೂ ಅಷ್ಟೇ ಹಿಂದೆಯಿಂದನು ಅವ್ರ ತಾಯಿ ಏನ್ ದೇವಸ್ಥಾನಕ್ಕೆ ಹೋಗ್ತಾ ಇದಾರೆ ಅದನ್ನ ಅವರು ನಿಲ್ಸ್ಲಿ ಜೊತೆಯಲ್ಲಿ ಅವ್ರ ತಂದೆ ಸಾಯಿಬಾಬಾ ನಮ್ಮ ಸತ್ಯಸಾಯಿಬಾಬಾ ಹೋಗಿ ಕಾಲ್ ಮುಕ್ಕೊಂಡು ನನಗೇನು ಆ ಕಾಯಿಲೆ ಇದೆ ಈ ಕಾಯಿಲೆ ಇದೆ ಅದನ್ನೆಲ್ಲ ಸರಿ ಮಾಡ್ರಿ ಅಂತ ಹೇಳ್ಬಿಟ್ಟು ಹೇಳಿ ದಿನ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರಗಳು ಹಾಕೊಂತವ್ರಲ್ಲ ಅದನ್ನ ನಿಲ್ಸ್ಲಿ ಫಸ್ಟ್ ಚುನಾವಣೆ ಗಿಮಿಕ್ಕೋಸ್ಕರ ನಮ್ಮ ಅಣ್ಣಾಮಲ್ಲರವರು ಹಿಂದುತ್ವವಾದಿ ಒಳ್ಳೆ ಆಕ್ಟಿವ್ ಆಗಿ ತಮಿಳ್ನಾಡಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಜನ ಈ ಏನ್ ಆಡಳಿತ ಪಕ್ಷ ಇದೆ ತಮಿಳ್ನಾಡಲ್ಲಿ ಅದನ್ನ ಮನೆ ಕಳ್ಸೋದ್ರಲ್ಲಿ ಯಾವ್ದೇ ಡೌಟ್ ಇಲ್ಲ ಅಂತ ಹೇಳಿ ಇವತ್ತು ಅವ್ರಿಗೆ ಒಂಥರ ನಡಕ ಶುರು ಆಗಿದೆ ಅದಕ್ಕೋಸ್ಕರ ಇವರು ಹಿಂದೂ ಪರವಾಗಿ ಹೋದ್ರೆ ನಾವು ಪಾಕಿಸ್ತಾನ ಪರವಾಗಿ ಹೋಗೋಣ ಅನ್ನೋ ಲೆಕ್ಕಾಚಾರದಲ್ಲಿ ಈ ಏನು ಯು ಪಿ ಎ ಒಕ್ಕೂಟ ಇದೆ ಅವರೆಲ್ಲ ತೀರ್ಮಾನ ಮಾಡ್ಕೊಂಡು ಎಲ್ಲಾ ರಾಜ್ಯಗಳಲ್ಲೂ ಹಿಂದುತ್ವದ ವಿರುದ್ಧವಾಗಿ ಮಾತಾಡಕ್ ಶುರು ಮಾಡಿದ್ದಾರೆ ಅದಕ್ಕೋಸ್ಕರ ಈ ಆಲಿಬಾಬಾ ಚಾಲೀಸ್ ಚೋರ್ಸ್ ಏನಿದ್ದಾರೆ ಇವ್ರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂತ ಈ ಹಿಂದೂ ಧರ್ಮನ 800 ವರ್ಷ ಆಳದಂತ ಮೊಹಮ್ಮದ್ ಗಜ್ನಿಯವರು ಅವರು ಇವರೆಲ್ಲ ಏನಿದ್ರು ಅವ್ರ ಕೈನಲ್ಲೇ ಏನು ಅಲ್ಲಾಡ್ಸಕ್ಕಾಗಿಲ್ಲ ಇನ್ನ ನೀವು ಇವತ್ತು ಇಷ್ಟೊಂದು ಬಲಿಷ್ಠ ಆಗಿರ್ತಕ್ಕಂಥ ಹಿಂದೂ ಧರ್ಮ ನಿಮ್ ಕೈನಲ್ಲಿ ಅಲ್ಲಾಡ್ಸಕ್ ಆಗಲ್ಲ ಶೇಕ್ ಮಾಡಕ್ಕೂ ಆಗಲ್ಲ ನಿಮ್ ಕೈನಲ್ಲಿ ಏನನ್ನು ಮುಟ್ಟಕ್ಕೂ ಆಗಲ್ಲ ಅದಕ್ಕೋಸ್ಕರ ನಿಮ್ಮ ಅಂತ್ಯ ಹತ್ತಿರದಲ್ಲೇ ಇದೆ ಅದಕ್ಕೋಸ್ಕರ ಅಂತ್ಯ ಹತ್ತಿರ ಬಂದಾಗ ಈ ಜಾಸ್ತಿ ಧರ್ಮದ ವಿರುದ್ಧವಾಗಿ ಮಾತಾಡೋಂಥದ್ದು ಎಲ್ಲಿ ಧರ್ಮದ ವಿರುದ್ಧವಾಗಿ ಅಧರ್ಮ ಶುರು ಆಗುತ್ತೆ ಅದಕ್ಕೆ ಅಂತ್ಯ ಮಾಡೋದಕ್ಕೆ ಯಾವ ತರ ಶ್ರೀಕೃಷ್ಣ ಪರಮಾತ್ಮ ಹುಟ್ಕೊಂಡ ಅದೇ ರೀತಿಯಲ್ಲಿ ಸನ್ಮಾನ ನರೇಂದ್ರ ಮೋದಿಜಿಯವರು ಆ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ 140 ಕೋಟಿ ಜನ ಇವತ್ತು ಹುಟ್ಕೊಂಡಿದ್ದಾರೆ ನಿಮ್ದು ಆಟ ಇಲ್ಲಿ ಇಂಡಿಯಾಲ್ಲಿ ಏನು ನಡೆಯಲ್ಲ ನಿಮ್ದು ಬೇರೆ ಆಟ ಇದ್ರೂ ಪಾಕಿಸ್ತಾನ ಆಫ್ಘಾನಿಸ್ತಾನ ಚೈನಾ ಇಲ್ಲೆಲ್ಲ ನಡ್ಸ್ಕೊಳ್ಳಿ ಅಂತ ಹೇಳೋದ್ರ ಮುಖಾಂತರ ಈ ಹಿಂದೂ ವಿರೋಧಿಗಳಿಗೆ ಜನ ತಕ್ಕ ಉತ್ತರ ಕೊಡ್ಬೇಕು ಇವತ್ತೀಗಾಗ್ಲೇ ನಮ್ಮ ಏನು ದಯಾನಿಧಿ ಸ್ಟಾಲಿನ್ ಇದಾರೆ ಅವ್ರದ್ದು ಸನ್ ನೆಟ್ವರ್ಕ್ ಸನ್ ಟಿವಿದು ಇದ್ರದ್ದೆಲ್ಲ ಯಾವ ರೀತಿ ಜನ ಅವ್ರನ್ನ ತಿರಸ್ಕಾರ ಮಾಡ್ತಾ ಇದಾರೆ ಯಾವ ರೀತಿ ಅವ್ರನ್ನ ಸನ್ ನೆಟ್ವರ್ಕ್ ಅನ್ನೆಲ್ಲ ಇದನ್ನೆಲ್ಲ ಬುಟ್ಟಿಗಳನ್ನೆಲ್ಲ ಕಿತ್ತು ರೋಡ್ ಹಾಕಿ ಸುತ್ತಲ್ಲಿ ಹೊಡೆಯೋದು ಕೋಲಲ್ಲಿ ಹೊಡೆಯೋದು ಮಾಡ್ತಾ ಇದಾರೆ ಜನ ಮುಂದಿನ ದಿನ ನಿಮ್ಮನ್ನೇ ಕೋಲಲ್ಲಿ ಹೊಡೆಯುವಂತ ಅವಕಾಶಗಳನ್ನ ಮಾಡ್ಕೊಡಕ್ ಹೋಗ್ಬೇಡಿ ಜನಗಳ ಹತ್ರ ಇದ್ದು ಈ ಧರ್ಮಕ್ಕೆ ಈ ದೇಶಕ್ಕೆ ಬೆಲೆ ಕೊಟ್ಟಾಗ ಮಾತ್ರ ನಿಮ್ಗೆ ಭವಿಷ್ಯ ಇದೆ ಇಲ್ಲಾಂದ್ರೆ ಭವಿಷ್ಯ ಇಲ್ಲ.